ಬಡವರು ಕೂಡ ಹೈ ಕ್ಲಾಸ್ ಮನೆ ಕಟ್ಬೋದು, ಡೂಪ್ಲೆಕ್ಸ್ ನೇ ಈಗ ಗಾರರಿ ಕೂಡ ಬದಲು ತುಂಬಾ ಅದ್ಭುತವಾಗಿ ಮನೆ ಕಟ್ಬೋದು. ಓಕೆ ಓಕೆ, ವೆಲ್ಕಮ್ ಬ್ಯಾಕ್ ಟು ಅಕ್ಮಿಸ್ ವ್ಲಾಗ್. ಸ್ನೇಹಿತರೆ ನಮಸ್ತೆ. ಇದು SS ಇಂಟರ್ಲಾಕ್ ಮಡ್ ಬ್ರಿಕ್ಸ್ ಅನ್ನು ಬಳಸಿಕೊಂಡು ಕಟ್ತಾ ಇರೋ ಮನೆ. ಲೊಕೇಶನ್ ಬಂದ್ಬಿಟ್ಟು ಹಾಸನ ಜಿಲ್ಲೆ ಶಾಂತಿ ಗ್ರಾಮ. ನೀವು ದೃಶ್ಯದಲ್ಲಿ ನೋಡ್ತಾ ಇರಬಹುದು ಯಾವ ಥರ, ಹೇಗೆ, ಎಷ್ಟು ನೀಟಾಗಿ, ಎಷ್ಟು ಸುಂದರವಾಗಿ SS ಇಂಟರ್ಲಾಕ್ ಬ್ರಿಕ್ಸನ್ನು ಬಳಸಿ ಮನೆ ಕಟ್ಟಿದೆ ಅಂತ. ಸುಮಾರು 20 ವರ್ಷದಿಂದ ಸ್ಟಾರ್ಟ್ ಮಾಡಿರೋ SS ಇಂಟರ್ಲಾಕ್ ಬ್ರಿಕ್ಸ್ ಇಂಡಸ್ಟ್ರಿ ಅಂತ ಕೇರಳದಲ್ಲಿ ಕಣ್ಣನ್ನೂರಲ್ಲಿ ಸ್ಟಾರ್ಟ್ ಆಗಿರೋದು, ಇವಾಗ ಹಾಸನದಲ್ಲಿ 2 ವರ್ಷದಿಂದ ಕನ್ಸ್ಟ್ರಕ್ಷನ್ಗಳು ತುಂಬ ನಡೀತಾ ಇದೆ. ಆಲ್ ಓವರ್ ಕರ್ನಾಟಕ ನಮ್ಮ ಇಟ್ಟಿಗೆಗಳು ಸಪ್ಲೈ ಹೋಗ್ತಾ ಇದೆ. ಇವಾಗ ಹೊಸದಾಗಿ ಮೈಸೂರು ಜಿಲ್ಲೆ ಪರಿಯಾಪಟ್ಟಣ ವಟತ್ಪುರದಲ್ಲಿ ಸಹ ನಮ್ಮದು ಹೊಸ ಬ್ರ್ಯಾಂಚ್ ಓಪನ್ ಆಗಿದೆ. ಮೊದಲಕ್ಕಿಂತ ಇವಾಗ ಹೆಚ್ಚಾಗಿ ಬಿಸಿಲು ಹೀಟು ಜಾಸ್ತಿ ಆಗಿರೋದ್ರಿಂದ ಜನಗಳು ಸ್ವಲ್ಪ ಕೂಲಾಗಿ ತಂಪಾಗಿ ಮನೆ ಕಟ್ಟಬೇಕು ಅಂತ ಭಾಳ ಇಷ್ಟಪಡ್ತಾರೆ. ಹಾಗೆ ಭಾಳ ಸುಂದರವಾಗಿ ಕಾಣಬೇಕು, ಕಡಿಮೆನೂ ಸ್ವಲ್ಪ ಖರ್ಚಾಗಬೇಕು ಅಂತ ಯೋಚನೆ ಮಾಡೋರು ಭಾಳಷ್ಟು ಜನ ಇದ್ದಾರೆ. ಮನೆ ಕಟ್ಟಬೇಕಾದ್ರೆ ಸಿಮೆಂಟು, ಮಳ್ಳು, ಗಾರೆ, ಗಿಲೋ ಎಂದ ಭಾಳ ಖರ್ಚುಗಳು ಬರುತ್ತೆ. ಇದು SS ಇಂಟರ್ಲಾಕ್ ಬ್ರಿಕ್ಸನ್ನು ಬಳಸ್ಕೊಂಡು ನೀವು ಮನೆ ಕಟ್ತಾ ಇದ್ದರೆ ನಿಮಗೆ ಗಿಲೋ ಅವಶ್ಯಕತೆ ಇಲ್ಲ. ಡೈರೆಕ್ಟು ಲೆಪ್ಪ ಹಾಕ್ಬಿಟ್ಟು ಬೇಕಾ ಪೇಂಟ್ ಮಾಡ್ಕೋಬೋದು, ಇಲ್ಲಾಂದರೆ ಡೈರೆಕ್ಟು ಗ್ರೂ ಫಿಲ್ಲಿಂಗ್ ಮಾಡಿಬಿಟ್ಟು ಪೇಂಟ್ ಹೊಡೆದರೂ ಆಗುತ್ತೆ. ನಿಮಗೆ ಆದಷ್ಟು ಕಡಿಮೆ ಖರ್ಚಲ್ಲೂ ಕಟ್ಬೋದು, ದುಡ್ಡಿದ್ದಷ್ಟು ಖರ್ಚು ಮಾಡಿಕೊಂಡು ಕಟ್ಬೋದು. ಇದರಲ್ಲಿ ಗಿಲೋ ಮಾಡ್ತೀನಿ ಅಂದರೆ ಗಿಲೋನೂ ಮಾಡಬಹುದು. ನಿಮಗೆ ಯಾವ ಥರ ಮಾಮೂಲಿ ಇಟ್ಟಿಗೆಯಲ್ಲಿ ನೀವು ಕೆಲಸ ಮಾಡ್ತೀರಾ ಅದನ್ನೆಲ್ಲ ಮಾಮೂಲಿ ಇಂಟರ್ಲಾಕ್ ಬ್ರಿಕ್ಸಲ್ಲೂ ಸಹ ಮಾಡ್ಬೋದು. ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸುಂದರವಾಗಿ, ಎಷ್ಟು ನೀಟಾಗಿ ಕಾಣ್ತಾ ಇದೆ ಮನೆ. ಇದು ಭಾಳಷ್ಟು ಜನ ಈ ರೋಡಲ್ಲಿ ಓಡಾಡಬೇಕಾದ್ರೆ ಬಂದು ಗಾಡಿ ನಿಲ್ಲಿಸ್ಕೊಂಡು ನೋಡಿಕೊಂಡು ಕೇಳ್ಕೊಂಡು ಹೋಗ್ತಾ ಇದ್ದಾರೆ. ಯಜಮಾನರು ಭಾಳ ಖುಷಿಯಲ್ಲಿ ಮಾತಾಡ್ತಾರೆ. ಸ್ವಲ್ಪ ದೂರದಲ್ಲಿ ಪಕ್ಕದಲ್ಲಿ ಇನ್ನೊಂದು ಜಾಗದಲ್ಲಿ ಕೂಡಿ ನಮ್ಮ ಇಂಟರ್ಲಾಕ್ ಬ್ರಿಕ್ಸನ್ನು ಯೂಸ್ ಮಾಡಿ ಮನೆ ಕಟ್ತಾ ಇದ್ದಾರೆ. ಆ ಮನೆನ ನೀವು ಇವಾಗ ನೋಡಬಹುದು. ಅದು ಶಾಂತಿ ಗ್ರಾಮದಲ್ಲೇ ಕಟ್ತಾ ಇರೋದು, RCC ಅಲ್ಲೂ ಆಗಿದೆ. ಪಿಲ್ಲರ್ ಸ್ಲ್ಯಾಬ್ ಹಾಕಿ ಭಾಳ ಚೆನ್ನಾಗಿ ಮಾಡಿದ್ದಾರೆ ಅವರು. ಕಟ್ ಮಾಡೋಕ್ಕಾಗಲ್ಲ ಭಯ, ಹೊಡಿಯಕ್ಕೆ ಆಗಲ್ಲ. ಸಖತ್ ಗಟ್ಟಿ ಗಟ್ಟಿ ಜಾಸ್ತಿ. ಓ ಸಖತ್ ತುಂಬ ಗಟ್ಟಿ, ಇಟ್ಟಿಗೆ ಚೆನ್ನಾಗಿದೆಯಾ? ಓ ಸೂಪರ್ ಭಯ. ನೀವು ಈ ಥರ ಇಟ್ಟಿಗೆಲ್ಲ ಕೆಲಸ ಮಾಡಿದ್ರ ಮುಂಚೆ? ಇಲ್ಲ ಭಯ. ಇಲ್ವಾ? ಮಾಮೂಲಿ ಇಟ್ಟಿಗೆಗೂ ಇದಕ್ಕೂ ಏನು ಅನಿಸ್ತಾ ನಿಮಗೆ? ತುಂಬ ಗಟ್ಟಿ ಇದೆ, ಮನೆ ಫ್ಯೂಚರ್ ಇದೆ ಅನಿಸುತ್ತೆ. ಹಾಂ, ಮತ್ತು ಕಡಿಮೆ ದುಡ್ಡಲ್ಲಿ ಒಳ್ಳೆ ದೊಡ್ಡ ಮನೆಯೇ ಕಟ್ಬೋದು. ಹೌದು, ಗಾರೆ ಖರ್ಚಲ್ಲಿ ಉಳಿತದೆ, ಎಲ್ಲ ಉಳಿಯುತ್ತೆ, ಗಾರೆ ಖರ್ಚಲ್ಲಿ ಉಳಿಯುತ್ತೆ. ಕಳಸ ಹೇಗೆ ನಡೀತಾ ಇದೆ ಅಂತ ವಿಸಿಟ್ ಮಾಡೋಕ್ಕಂತ ಹೋಗಿರೋ ಟೈಮಲ್ಲಿ ನಡೀತಾ ಇರೋ ಸಂಭಾಷಣ ನೀವು ಇವಾಗ ಕೇಳ್ಕೊಂಡಿರೋದು. ಅವ್ರಿಗೆ ಯಾರು ಏನು ಅಂತ ಗೊತ್ತಿಲ್ಲ, ಬಟ್ ಪಾಪ ಭಾಳ ಕಷ್ಟಪಡ್ತಾ ಇದೆ ಇಟ್ಟಿಗೆ ಕಟ್ ಮಾಡೋಕ್ಕೆ. ಅಷ್ಟು ಗಟ್ಟಿಯಾಗಿದೆ, ಸೂಪರ್ ಆಗಿದೆ, ಮಾತಾಡೋಂಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾರಿಗಾದರೂ ಇಟ್ಟಿಗೆ ಬೇಕು ಅಂದರೆ ಕೆಳಗಡೆ ಇರೋ ನಂಬರಲ್ಲಿ ಕಾಲ್ ಮಾಡಿ ಬುಕ್ ಮಾಡಿ ಸರ್.